ಸೃಜಾ ಮಜಾ. ದಯವಿಟ್ಟು ಈ ನಿಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಗಿಯಿತು ನಿನ್ನ ಸೀಲ ಕಥೆ, ಕೈ ಬಿಡೋ ಹೊಲಕಾಣ ಮಗಡೆ. ಒಟ್ಟೆ ಸಿಕ್ಕ ಎಂದು ಕಾಮದ ಕಂಠಿಯನ್ನು ಬಾರಿಸುತ್ತಿರಲ್ಲ, ನಾಚಿಕೆ ಆಗುದೇ ನಿನ್ನ ಹೇಸಿ ಜನ್ಮಕ್ಕೆ ನಾಚಿಕೆ. ನಾಚಿಕೆ ಎಂಬ ಮೂರಕ್ಷರ ಪದವನ್ನು ಬಿಟ್ಟ ಮರುಕ್ಷಣವೇ ಬಂದು ಹುಟ್ಟಿರುವ ಈ ರೌಡಿ ರಾಜನಿಗೆ ನಾಚಿಕೆ. ಮೇಘಚಂದ್ರ, ನನ್ನ ಕಾಮದ ಕಾರ್ಯಕ್ಕೆ ನೀನೇನಾದರೂ ಹಟ್ಟಿ ಬಂದ್ರಿ, ಛತ್ರ ಛತ್ರವಾಗಿ ಬಳುವುದು ನಿನ್ನ ಹೆಣ ಹೆಣ. ಏನ ಬೀಳುವುದು ನಂದಲ್ಲೇ ಮಗಡೆ ನಿಂದು. ಈ ಗಜೇಂದ್ರ ಒಂದು ಸಲ ಗರ್ಜಿ ಸಿಗಂಡುಗಳಲ್ಲಿ ಎತ್ತಿದ್ರೆ ಬೀಳುವುದು ನಿನ್ನ ಏನ ಎಚ್ಚರ ಎಚ್ಚರ. ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ. ಏ ಕಮಂಗಿ, ಕಂಡ ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಎಷ್ಟು ಸತ್ತಿರಬೇಕಾದ. ಈ ರೈತನ ರಾಜ್ಯದಲ್ಲಿ ನಾನೇ ಶ್ರೀಮಂತನಾಗಿರುವಾಗ ನನಗಷ್ಟು ಸಕ್ಕಿರಬಾರದು. ಏ ಸೊಕ್ಕು ತುಂಬಿದ ಶ್ರೀಮಂತ, ಕೂಲಿ ಕೆಲಸ ಮಾಡುವವರಿಗೆ ಕುಬೇರ ಅಂತಾರೆ, ನಿನ್ನಂತ ಕೆಟ್ಟ ಕೆಲಸ ಮಾಡುವವರಿಗೆ ಕಂತ್ರಿ ನಾಯಿ ನನ್ನ ಮಗ ಅಂತಾರೆ. ಇದನ್ನ ಅರಿತುಕೊಂಡು ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು. ಮೇಘಚಂದ್ರ, ನನ್ನನ್ನು ಹೊರಟು ಹೋಗಲು ನಾನೇನು ಶಾಂಡರ್ ಎಂದು ತಿಳಿದುಕೊಂಡಿರುವೆನು? ಈ ಗೂಂಡಾ ಸಾಮ್ರಾಜ್ಯಕ್ಕೆ ಗಂಡು ಈ ಅಂಡರ್ ವರ್ಲ್ಡ್ ಡಾನ್ ರೌಡಿ ರಾಜನಿಗೆ ಹೊರಟು ಹೋಗು ಅಂತ ಹೇಳ್ತೇನೋ, ಮೊದಲು ನೀನು ಹೊರಟು ಹೋಗು ಶಾಂಡ. ಏ ರಾಜ, ಶಾಂಡನ್ ಎಂದು ಬೊಗಳಿದನ ಮಗನೇ, ಈ ಕಂಡು ಗೊಡಲಿಯಿಂದ ನಿನ್ನ ಕಂಡು ಕಂಡಲಿ ಕತ್ತರಿಸಿ ನಿನ್ನ ದೇವರು ನರಿ ನಾಯಿಗಳಿಗೆ ಹಂಚಬೇಕಾಗುತ್ತದೆ, ಹುಷಾರ್. ಮೇಘಚಂದ್ರ, ನಿನ್ನ ಗಂಡು ಗೊಡಲಿಗೆ ಹದರಿ ಓಡಿ ಹೋಗುವ ಶಾಂಡನಲ್ಲ ಮಂಕಣ. ನಿಮ್ಮಂತ ಪುಂಡರಿಗೆ ನಾನೇ ಗೂಂಡ ಆಗಿರುವಾಗ ಗುಂಡು ಹಾರಿಸಿ ಬಿಟ್ಟೇನು. ನಿನ್ನ ಹತ್ತಿರ ಪಿಸ್ತೂಲ್ ಇದ್ರೆ ತಾನೇ ಗುಂಡು ಹಾರಿಸೋದು, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು. ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಹೊರಟು ಹೋಗಲು ಬಂದಿಲ್ಲ, ಇವರನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾನೆ ರೌಡಿ ರಾಜ. ಲೇ ರೌಡಿ ರಾಜ, ಇವಳನ್ನು ಹೊತ್ತುಕೊಂಡು ಹೋಗಿದ್ದಾದರೆ ಮಗನೇ, ನಿನ್ನ ರುಂಡ ಮುಂಡವನ್ನು ಕತ್ತರಿಸಿ ನಾ ಮೂರಾಗಿಸಿಯ ಬಾಗಿಲಿಗೆ ನೇಣು ಹಾಕದಿದ್ದರೆ ನನ್ನ ಹೆಸರು ಇತ್ರ ಗಜೇಂದ್ರನೇ ಅಲ್ಲ. ಲೇ ಬಿಡು, ಬಾಯಿಗೆ ಬಂದಂತೆ ಬಗಳ ಬೇಡ, ಸಮಯ ಸಾಧಿಸಿ ನಿನಗೆ ಸಾವಿರ ದಾರಿ ತೋರಿಸಲೇಬೇಕು. ದಿಸ್ ಇಸ್ ಮೈ ಚಾಲೆಂಜ್, ಬರ್ತೀನಿ ಮಗನೇ ಬರ್ತೀನಿ. ನಾನ್ಯಾರು ಗೊತ್ತಲ್ಲ, ಕಣ್ಣಿಟ್ಟು ರೌಡಿ ರಾಜ, ಕೈ ಕೊಟ್ಟವರಿಗೆ ಯಮ ರಾಜ. ಹೋಗು ರೌಡಿ ರಾಜ ಹೋಗು, ನನ್ನ ಸಾವಿಗೆ ನೀನು ಸವಾಲ್ ಹಾಕಿದ್ರೆ ನಿನ್ನ ಸಾವಿನ ಸಮಾಧಿ ನಾ ಕಟ್ಟದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ. ಗಜೇಂದ್ರ, ಸರಿಯದೆ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡದೆ ನಿನಗೆ ತುಂಬಾ ಥ್ಯಾಂಕ್ಸ್. ಒಂದು ಹೆಣ್ಣು ಸಂಕಟದಲ್ಲಿದ್ದಾಗ ಮಾನ ಪ್ರಾಣ ಕಾಪಾಡುವುದು ಗಂಡಸರ ಧರ್ಮ ಅಂದ ಹಾಗೆ ತಮ್ಮ ಹೆಸರು? ನನ್ನ ಹೆಸರು ಸುವರ್ಣ ಅಂತ, ಇದೇ ಊರ ಶ್ರೀಮಂತ್ ನಂಜೇಗೌಡನ ತಂಗಿ ಅಂತ. ಆಯ್ತು ಸುವರ್ಣ, ನಾನಿನ್ನು ಬರ್ತೇನೆ. ನೀವು ಎಲ್ಲಿಗೆ ಹೋಗ್ತಿದ್ರು, ನಾನು ನಿಮ್ಮ ಜೊತೆನೆ ಬರ್ತೀನಿ. ಅಂದರೆ ತಮ್ಮ ಮಾತಿನ ಅರ್ಥ? ಅಂದ್ರೆ ಈ ನಿಮ್ಮ ಬೇಡಿಕೆ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ, ನಿಮ್ಮ ಬಹಳ ಸಂಗಾತಿಯಾಗಿ ಮಾಡಿಕೊಳ್ಳಬೇಕೆಂಬುದೇ ನನ್ನ ಆಸೆ ಇದೆ. ಅದೆಂದಿಗೂ ಸಾಧ್ಯವಿಲ್ಲ ಸುವರ್ಣ, ಅದೆಂದಿಗೂ ಸಾಧ್ಯವಿಲ್ಲ. ರಾಮನ ಮೇಲೆ ಮನಸ್ಸು ಮಾಡಿ ಆ ಶೂರ್ಪನಕ್ಕೆ ಗೆಲ್ಲಕ್ಕಾಗಲಿಲ್ಲ, ಅದೇ ತೆರನಾಗಿ ಸತ್ಯ ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿ ಆ ದೇವಲೋಕದ ಅಪ್ಸರಿಯರು ಕೂಡ ಗೆಲ್ಲಕ್ಕಾಗಲಿಲ್ಲ. ಅಂದ ಮೇಲೆ ಈ ಕಲಿಯುಗದಲ್ಲಿ ಗಜೇಂದ್ರನ ಮೇಲೆ ಮನಸ್ಸು ಮಾಡಿದ ನೀನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ ಸುವರ್ಣ, ಅದೆಂದಿಗೂ ಸಾಧ್ಯವಿಲ್ಲ. ಯಾಕೆ ಸಾಧ್ಯ ಇಲ್ಲ ಗಜೇಂದ್ರ, ಯಾಕೆ ಸಾಧ್ಯ ಇಲ್ಲ? ನಿಮ್ ಭೀಮನ ಮೇಲೆ ಮನಸ್ಸು ಮಾಡಿದ ಆ ದೇವತಿನಿ ನಂಬಕ್ಕಾಗ್ತಿಲ್ವೇ? ಅದರಂತೆ ಶಿವನ ಮೇಲೆ ಮನಸ್ಸು ಮಾಡಿದ
ಆ ಗಂಗಾ ಮಾತೆ ಗೆಲ್ಲಲಿಲ್ವೇ? ಅದರಂತೆ ನಾನು ಕೂಡ ನಿಮ್ಮ ಮೇಲೆ ಮನಸ್ಸು ಮಾಡಿದ್ದೇನೆ. ನಾನು ನಿಮ್ಮನ್ನ ಗೆಲ್ಲಲಾರದೆ ಬಿಡಲಾರೆ. ನಿನ್ನ ಮಾತಿಗೆ ನಾ ಒಪ್ಪಲಾರೆ ಸುವರ್ಣ, ನಿನ್ನ ಮಾತಿಗೆ ನಾ ಒಪ್ಪಲಾರೆ. ಒಪ್ಪಲಿಲ್ಲದರೆ ನಾನು ನಿನ್ನ ಬಿಡಲಾರೆ. ನೋಡ ಗಜೇಂದ್ರ, ಒಂದೇ ಒಂದು ಸಲ ನೀನನ್ನ ಬಲತ್ಕಾರ ಮಾಡಿದೆ ಅಂತ ನಾನು 10 ಕರೆದು ಮಂದಿ ಕೂಡಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ಲೀಸ್ ಒಂದೇ ಒಂದು ಸಲ ನಿಮ್ಮ ಬಾಯಿಂದ ಐ ಲವ್ ಅಂತ ಹೇಳಿ. ಇವಳ ಕಾಮದ ಪಿಟ್ಟು ನೆಟ್ಟಿಗೇರಿದಂತೆ ಕಾಣುತ್ತದೆ. ಇವಳಿಂದ ನಾನು ಪಾರಾಗಲೇಬೇಕಾದ್ರೆ ಏನಾದರೂ ಸುಳ್ಳ ನಾಟಕ ಆಡಲೇಬೇಕು. ಓಕೆ ಸುವರ್ಣ, ಹಾಯ್, ಲವ್ ಯು ಸುವರ್ಣ. ಆ